ಕಥೆ ಒಂಬತ್ತು ತೋಳ ಬಂತು ತೋಳ ತೋಳ ಬಂತು ತೋಳ ಎಂದು ಕೂಗುತ್ತ ಓಡೋಡಿ ಹೊರಟಿತು ಕಾಡು ಕತ್ತೆ ಅಯ್ಯೋ ನನ್ನನ್ನು ಕಾಪಾಡಿ ಬೇಗ ಇಲ್ಲದಿದ್ದರೆ ನಾನು ಸತ್ತೆ ಕತ್ತೆಯ ಕೂಗು ಕೇಳಿದ ಆನೆ ಓಡೋಡಿ ಬಂದಿತು ಕತ್ತೆಯ ಬಳಿಗೆ ಎಲ್ಲಿದೆ ತೋಳ ಕತ್ತೆ ರಾಯ ಬಾ ನೀನು ತೋರಿಸು ನನಗೆ ನಕ್ಕಿತು ಕತ್ತೆ ಹೇಳಿತು ಆನೆಗೆ ತೋಳ ಇಲ್ಲ ಏನೂ ಇಲ್ಲ ಸುಮ್ಮನೆ ನಾನು ತಮಾಷೆ ಮಾಡಿದೆ ಈಗ ನೀನು ಹೋಗು ಮನೆಗೆ ತೋಳ ಬಂತು ತೋಳ ಎಂದು ಕೂಗುತ್ತ ಓಡೋಡಿ ಹೊರಟಿತು ಮತ್ತೆ ಕಾಡು ಕತ್ತೆ ಅಯ್ಯೋ ನನ್ನನ್ನು ಕಾಪಾಡಿ ಬೇಗ ಇಲ್ಲದಿದ್ದರೆ ನಾನು ಸತ್ತೆ ಕತ್ತೆಯ ಕೂಗು ಕೇಳಿದ ಕುದುರೆ ಓಡೋಡಿ ಬಂದಿತು ಕತ್ತೆಯ ಬಳಿಗೆ ಎಲ್ಲಿದೆ ತೋಳ ಕತ್ತೆ ರಾಯ ಬಾ ನೀನು ತೋರಿಸು ನನಗೆ ನಕ್ಕಿತು ಕತ್ತೆ ಹೇಳಿತು ಕುದುರೆಗೆ ತೋಳ ಇಲ್ಲ ಏನೂ ಇಲ್ಲ ಸುಮ್ಮನೆ ನಾನು ತಮಾಷೆ ಮಾಡಿದೆ ಈಗ ನೀನು ಹೋಗು ಮನೆಗೆ ತೋಳ ಬಂತು ತೋಳ ಎಂದು ಕೂಗುತ ಓಡೋಡಿ ಹೊರಟಿತು ಮತ್ತೆ ಕಾಡು ಕತ್ತೆ ಅಯ್ಯೋ ನನ್ನನ್ನು ಕಾಪಾಡಿ ಬೇಗ ಇಲ್ಲದಿದ್ದರೆ ನಾನು ಸತ್ತೆ ಕತ್ತೆಯ ಕೂಗು ಕೇಳಿದ ತೋಳ ಓಡಿ ಬಂದು ಹೇಳಿತು ಕತ್ತೆಗೆ ನಿನ್ನನ್ನು ತಿನ್ನುವೆ ಕತ್ತೆ ರಾಯ ಸಾಯಕೆ ಈಗ ಕೂಗು ಮತ್ತೆ ತೋಳ ಬಂತು ತೋಳ ಎಂದು ಕೂಗುತ್ತ ಹೆದರಿ ಓಡೋಡಿ ಹೊರಟಿತು ಮತ್ತೆ ಕಾಡು ಕತ್ತೆ ಅಯ್ಯೋ ನನ್ನನ್ನು ಕಾಪಾಡಿ ಬೇಗ ಇಲ್ಲದಿದ್ದರೆ ನಾನು ಸತ್ತೆ ಮತ್ತೆ ಕತ್ತೆಯ ಕೂಗು ಕೇಳಿದ ಆನೆ ಬರಲೇ ಇಲ್ಲ ಕತ್ತೆಯ ಬಳಿಗೆ ಸುಳ್ಳು ಬುರುಕ ಕುಚ್ಚು ಕತ್ತೆ ಎಂದು ಆನೆ ಹೋಯಿತು ಸುಮ್ಮನೆ ಕಾಡಿನ ಒಳಗೆ ಕತ್ತೆ ಓಡಿತು ತೋಳದ ಮುಂದೆ ತೋಳ ಓಡಿತು ಕತ್ತೆಯ ಹಿಂದೆ ಓಡಿ ಓಡಿ ಸುಸ್ತಾಯಿತು ಕತ್ತೆಗೆ ಕೊನೆಗೆ ಹೋಯಿತು ತೋಳದ ಬಾಯಿಗೆ